स्पर्धार्थिगळे सिद्धगंगा स्पर्धात्मक परीक्षा केंद्र तुमकूर ई यूट्यूब चानल गे तम्मगेल्लरिगो स्वागत। इवत्तिन वीडियोदल्ली भारत बेरे देशगळिगे याके गोधि रफ्तन्न निषेध माडिदे इदक्के इरुवंतह कारणगळादरू एनु इदरिंद भारतद ओंदु इंटरनेशनल अफेयर्स अल्लि अंतरराष्ट्रीय संबंधदल्लि याव रीतियादंतह ओंदु एफेक्ट आगबहुदु अन्नो विषयन नावु डिस्कस माडोण। इदु इत्तीचेगे तुंबा सुद्दियल्लादंतह ओंदु विषय आगित्तु। ई ओंदु गोधि रफ्तु एनिदे भारत प्रति वर्ष बेरे देशगळिगे इष्टु पर्सेंट गोधि अंत रफ्त माड्ता इत्तु। बट आदरे 2014 रल्लि यावाग नम्म मनमोहन सिंग अवरु प्रधानमंत्री आगिद्रु आग बेरे देशगळिगे ई ओंदु गोधियन्न रफ्तु माडिद्र कारणदिंदागि भारतदल्ले गोधिय ओंदु अभाव तलेदोरित्तु। सो अदे रीति ई रीति आगबारदु अन्नो कारणक्के नम्म मोदी गवर्नमेंट इत्तीचेगे नावु बेरे यावुदे देशक्के गोधियन्न ರಫ್ತು ಮಾಡಲ್ಲ ಅಂತ ಹೇಳಿ ಒಂದು ಅನೌನ್ಸ್ಮೆಂಟ್ ಅನ್ನು ಮಾಡಿದೆ। ಸೋ ಹಾಗಿದ್ರೆ ಈ ಗೋಧಿಯ ಬೆಳೆ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ನೋಡಿ। ಭಾರತ ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಗೋಧಿಯನ್ನ ಬೆಳೆಯುವಂತಹ ರಾಷ್ಟ್ರ ಯಾವುದಪ್ಪ ಅಂತಂದ್ರೆ ಅದು ರಷ್ಯಾ। ರಷ್ಯಾ 27 ಮಿಲಿಯನ್ ಟನ್ ಅನ್ನು ಉತ್ಪಾದಿಸುತ್ತೆ, ಜೊತೆಗೆ ಯುಎಸ್ಎ ಸೆಕೆಂಡ್ ಪ್ಲೇಸ್ ಅಲ್ಲಿದೆ 26 ಮಿಲಿಯನ್ ಟನ್, ಕೆನಡಾ 26 ಮಿಲಿಯನ್ ಟನ್, ಅದು ಕೂಡ ಯುಎಸ್ಎ ಮತ್ತು ಕೆನಡಾ ಎರಡೂ ಕೂಡ ಗೋಧಿ ಉತ್ಪಾದನೆಯಲ್ಲಿ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದೆ। ಮೂರನೇ ಸ್ಥಾನದಲ್ಲಿ ಫ್ರಾನ್ಸ್ ಮತ್ತು ಉಕ್ರೇನ್ ಎರಡೂ ಕೂಡ ಇದಾವೆ। ಫ್ರಾನ್ಸ್ ಮತ್ತು ಉಕ್ರೇನ್ ತಲಾ 18 ಮಿಲಿಯನ್ ಟನ್ ಗೋಧಿಯನ್ನು ಉತ್ಪಾದನೆ ಮಾಡುತ್ತೆ। ನೆಕ್ಸ್ಟು ಚೈನಾ ಕೂಡ ಗೋಧಿಯನ್ನು ಉತ್ಪಾದನೆ ಮಾಡುತ್ತೆ, ಬಟ್ ಚೈನಾ ಉತ್ಪಾದನೆ ಮಾಡುವಂತಹ ಗೋಧಿ ಅದಕ್ಕೆ ಕೂಡ ಸಫಿಷಿಯೆಂಟ್ ಆಗಲ್ಲ। ಸೊ ಹಾಗಾಗಿ ಅದು ಬೇರೆ ದೇಶಗಳೊಂದಿಗೆ ಈ ಒಂದು ಗೋಧಿಯನ್ನು ಆಮದು ಮಾಡಿಕೊಳ್ಳುತ್ತೆ। ಆದರೆ ಹಾಗಿದ್ರೆ ಭಾರತ ಯಾಕೆ ನಾವು ಗೋಧಿಯನ್ನು ಬೇರೆ ದೇಶಗಳಿಗೆ ರಫ್ತು ಮಾಡೋದಿಲ್ಲ ಅನ್ನುವಂತಹ ಒಂದು ಕಠೋರ ನಿರ್ಧಾರವನ್ನು ತೆಗೆದುಕೊಂಡಿದ್ಯಪ್ಪ ಅಂತಂದರೆ, ಇತ್ತೀಚೆಗೆ ಮಾರ್ಚ್ ಮತ್ತು ಏಪ್ರಿಲಲ್ಲಿ ಈ ಒಂದು ಗ್ಲೋಬಲ್ ವಾರ್ಮಿಂಗಿಂದ ಅತಿ ಹೆಚ್ಚು ಈಟ್ ವೇವ್ಸ್ ಬಂತು। ಈ ಈಟ್ ವೇವ್ಸ್ ಯಾವ ಪ್ರದೇಶಗಳಿಗೆ ದಾಳಿ ಮಾಡ್ತಪ್ಪ ಅಂತಂದರೆ, ಜಾಸ್ತಿ ಗೋಧಿ ಬೆಳೆಯುವಂತಹ ಪ್ರದೇಶಗಳಾದಂತಹ ಉತ್ತರ ಭಾರತದ ಪ್ರದೇಶಗಳಿಗೆ ಈ ಈಟ್ ವೇವ್ಸಿಂದ ತುಂಬ ಎಫೆಕ್ಟ್ ಆಯಿತು। ಹಾಗಾಗಿ ನಮ್ಮ ಗೋಧಿ ಇಳುವರಿ ಏನಾಗಿದೆ, ಕಡಿಮೆ ಆಗಿದೆ। ಜೊತೆಗೆ ಗೋಧಿಯನ್ನು ಬೇರೆ ದೇಶಗಳು ಯಾಕೆ ನಮಗೆ ಕೇಳ್ತಾ ಇದ್ದಾವೆ, ನಮಗೆ ರಫ್ತು ಕೊಡಿ, ಗೋಧಿಯನ್ನು ಸ್ವಲ್ಪ ರಫ್ತು ಮಾಡಿ ಅಂತ ಕೇಳ್ತಿದ್ದಾವೆ ಅಂತಪ್ಪ ಅಂತಂದರೆ, ಈ ಗೋಧಿಯನ್ನು ರಷ್ಯಾ ಮತ್ತು ಉಕ್ರೇನ್ ಎರಡೂ ಸೇರಿ ಕನಿಷ್ಠ ಪಕ್ಷ 55% ಅಂದರೆ ಪ್ರಪಂಚದ ಗೋಧಿ ಉತ್ಪಾದನೆಯಲ್ಲಿ 55% ಗೋಧಿಯನ್ನು ರಷ್ಯಾ ಉಕ್ರೇನ್ ಎರಡೇ ಉತ್ಪಾದನೆ ಮಾಡ್ತಿದ್ವು। ಬಟ್ ಇತ್ತೀಚೆಗೆ ನಿಮಗೆಲ್ಲರಿಗೂ ಗೊತ್ತಿರಬಹುದು ರಷ್ಯಾ ಮತ್ತು ಉಕ್ರೇನ್ ಎರಡೂ ಕೂಡ ಯುದ್ಧದಲ್ಲಿ ತೊಡಗಿದ್ದಾವೆ। ಸೊ ಎರಡೂ ರಾಷ್ಟ್ರಗಳು ಕೂಡ ಯುದ್ಧದಲ್ಲಿ ತೊಡಗಿರೋದ್ರಿಂದ ಅವು ರಫ್ತನ್ನು ನಿಷೇಧ ಮಾಡಿದ್ದಾವೆ। ಹಾಗಾಗಿ ಪ್ರಪಂಚದಾದ್ಯಂತ ಏನಾಗಿದೆಯಪ್ಪ ಅಂದರೆ, ಗೋಧಿಯ ಮೇಲೆ ಜಾಸ್ತಿ ಬೇಡಿಕೆ ಉಂಟಾಗಿದೆ। ಇಂತಹ ನಿಟ್ಟಿನಲ್ಲಿ ಬೇರೆ ದೇಶಗಳು ಭಾರತಕ್ಕೆ ಗೋಧಿಯನ್ನು ಕೊಡುವಂತೆ ಮನವಿಯನ್ನು ಸಲ್ಲಿಸಿದವೆ। ಇತ್ತೀಚೆಗೆ ಟರ್ಕಿ ಕೂಡ ಗೋಧಿಯನ್ನು ರಫ್ತು ಮಾಡುವಂತೆ ಭಾರತಕ್ಕೆ ಮನವಿ ಮಾಡಿಕೊಂಡಿತ್ತು। ಬಟ್ ನಮ್ಮ ಮೋದಿ ಸರ್ಕಾರ ಏನು ಹೇಳಿದೆ, ನಾವು ಬೇರೆ ಯಾವುದೇ ಹೊಸ ರಾಷ್ಟ್ರಗಳಿಗೆ ಗೋಧಿಯನ್ನು ಕೊಡಲ್ಲ ಅಂತ ಹೇಳಿದೆ। ಹಾಗಿದ್ರೆ ಈ ಗೋಧಿ ರಫ್ತು ನಿಷೇಧ ಯಾವ ದೇಶಗಳಿಗೆ ಅನ್ವಯ ಆಗುವುದಿಲ್ಲಪ್ಪ ಅಂತಂದರೆ, ಇವಾಗ ಆಲ್ರೆಡಿ ನಾವು ಯಾರ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ, ಸೊ ಯಾರಿಗೆ ಆಲ್ರೆಡಿ ನಾವು ಇಷ್ಟು ಗೋಧಿಯನ್ನು ನಿಮಗೆ ಇಂಪೋರ್ಟ್ ಮಾಡ್ತೀವಿ ಎಕ್ಸ್ಪೋರ್ಟ್ ಅಂತೇಳಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ, ಅವರಿಗೆ ಈ ಒಂದು ರಫ್ತು ನಿಷೇಧ ಅನ್ವಯ ಆಗಲ್ಲ। ಜೊತೆಗೆ ನಮ್ಮ ನೆರೆಹೊರೆಯ ರಾಷ್ಟ್ರಗಳು ಕೆಲವೊಂದು ಮಾನವೀಯತೆ ದೃಷ್ಟಿಯಿಂದ ನಾವು ಅವರಿಗೆ ಗೋಧಿಯನ್ನು ರಫ್ತು ಮಾಡ್ತೀವಿ, ಆ ದೇಶಗಳಿಗೆ ಇದು ಅಪ್ಲೈ ಆಗಲ್ಲ। ಬಟ್ ಯಾವ ದೇಶಗಳಿಗೆ ಇದು ಅಪ್ಲೈ ಆಗುತ್ತಪ್ಪ ಅಂತಂದರೆ, ಹೊಸದಾಗಿ ಯಾವುದಾದರೂ ರಾಷ್ಟ್ರಗಳು ಭಾರತಕ್ಕೆ ಗೋಧಿ ಬೇಕು ಅಂತ ಹೇಳಿ ಏನಾದರೂ ಬೇಡಿಕೆಯನ್ನು ಇಟ್ಟರೆ ಆ ದೇಶಗಳಿಗೆ ಮಾತ್ರ ಈ ಒಂದು ಹೊಸ ನಿಷೇಧ ಕಾಯ್ದೆ ಅನ್ವಯ ಆಗುತ್ತೆ। ಜೊತೆಗೆ ಭಾರತ ಗೋಧಿ ರಫ್ತನ್ನು ಯಾಕೆ ನಿಷೇಧ ಮಾಡಿದ್ಯಪ್ಪ ಅಂತಂದರೆ, 2013 ನಾವು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯನ್ನು ಜಾರಿಗೆ ತೊಗೊಂಡು ಬಂದಿವಿ। ಇದರ ಪ್ರಕಾರ ಫಸ್ಟು ಭಾರತದಲ್ಲಿರುವಂತಹ ಜನಗಳಿಗೆ ಫುಡ್ ಸೆಕ್ಯೂರಿಟಿಯನ್ನು ಕೊಡಬೇಕು, ಜೊತೆಗೆ ಗರೀಬಿ ಕಲ್ಯಾಣ ಅನ್ನ ಯೋಜನೆ ಏನಿದೆ ಕೋವಿಡ್ ಟೈಮಲ್ಲಿ ಜಾರಿಗೆ ತಂದಿದ್ದು, ಆ ಒಂದು ಯೋಜನೆಯನ್ನು ಸೆಪ್ಟೆಂಬರ್ 2022ವರೆಗೂ ಕೂಡ ಏನು ಮಾಡಿದ್ದಾರೆ, ಮೋದಿ ಸರ್ಕಾರ ಎಕ್ಸ್ಟೆಂಡ್ ಮಾಡಿದೆ। ಈ ಗರೀಬಿ ಕಲ್ಯಾಣ ಅನ್ನ ಯೋಜನೆಯಲ್ಲಿ PDS ಪಂಡಿತರ ವ್ಯವಸ್ಥೆಯ ಒಂದು ಸಿಸ್ಟಮ್ ಮೂಲಕ ಏನು ಮಾಡ್ತೀವಪ್ಪ ನಾವು ಅಂತಂದರೆ, ಅಲ್ಲಿರುವಂತಹ ಜನರಿಗೆ ಬಡ ಜನರಿಗೆ ಅಕ್ಕಿ ರಾಗಿ ಗೋಧಿ ಅಲ್ಲಿ ಲೋಕಲಾಗಿ ಯಾವ ಬೆಳೆಗಳನ್ನು ಬೆಳೀತಾರೆ ಆ ಬೆಳೆಗಳನ್ನು ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ। ಸೊ ಇದಕ್ಕೆಲ್ಲದಕ್ಕೂ ಗೋಧಿಯ ಅವಶ್ಯಕತೆ ಇರೋದ್ರಿಂದ
ಭಾರತ ಸರ್ಕಾರ ಏನು ಮಾಡಿದೆ, ಈ ಒಂದು ನಿಟ್ಟ ನಿಲುವನ್ನು ತಗೊಂಡಿದೆ. ಇದು ಆ್ಯಕ್ಚುಲಿ ಒಂದು ರೀತಿಯಾದಂತಹ ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ, ಈ ಮೊದಲು ಭಾರತ ಯಾವ ರೀತಿ ಮಾಡ್ತಿತ್ತಪ್ಪ ಅಂತಂದರೆ, ಊರಿಗೆ ಉಪಕಾರಿ ಮನೆಗೆ ಮಾರಿ ಥರ, ಅಂದರೆ ಬೇರೆ ದೇಶಗಳಿಗೆ ಸಹಾಯ ಮಾಡೋದಕ್ಕೆ ಹೋಗಿ ತಾನೇ ಸಂಕಷ್ಟಕ್ಕೆ ಸಿಗಾಕ್ಕೊಳ್ತಿತ್ತು. ಬಟ್ ಆದರೆ ಈ ಒಂದು ಗೋಧಿಯ ರಫ್ತು ನಿಷೇಧದಲ್ಲಿ ತೆಗೆದುಕೊಂಡಿರುವಂತಹ ಒಂದು ನಿರ್ಧಾರ ಏನಿದೆ, ಅದು ಒಂದು ಸ್ವಾಗತಾರ್ಹ ಬೆಳವಣಿಗೆ ಅಂತಲೇ ಹೇಳ್ಬೋದು. ಬಟ್ ಇದ್ರ ಜೊತೆಗೆ ಈ ಒಂದು ರಫ್ತು ನಿಷೇಧದಿಂದ ಏನಾಗಿದೆ ಅಂತಂದರೆ, ನಮ್ಮ ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ಒಂದಷ್ಟು ಎಫೆಕ್ಟ್ ಆಗ್ತಾ ಇದೆ. ಯಾಕಪ್ಪ ಅಂತಂದರೆ, ನಾವೇನಂತ ಹೇಳಿದ್ವಿ ಅಂತಂದರೆ, ನಮ್ಮ ಭಾರತದ ರೈತರು ಯಾರಿಗಾದರೂ ಫುಡ್ ಸಮಸ್ಯೆ ಇದ್ದರೆ ಅಲ್ಲಿ ಅವ್ರ ಜೊತೆ ನಿಂತ್ಕೋತೀವಿ ಅಂತೇಳಿ ಮೋದಿ ಗೌರ್ಮೆಂಟು ಇತ್ತೀಚೆಗೆ ಜರ್ಮನಿ ವಿಸಿಟಲ್ಲಿ ಕೂಡ ಹೇಳಿದರು. ಸೊ ಹಾಗಾಗಿ ಎಲ್ಲರೂ ಕೂಡ ನಮ್ಮನ್ನು ಏನು ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತಂದರೆ, ನೀವು ಪ್ರತಿ ಸಲ ಹೇಳ್ತೀರಾ ಭಾರತದಲ್ಲಿ ನಿಮ್ಮ ಏನಾದರೂ ಫುಡ್ ಸಮಸ್ಯೆ ಆದರೆ ನಾವು ನಿಮ್ಮ ಜೊತೆ ನಿಂತ್ಕೋತೀವಿ ಅಂತೇಳಿ. ಬಟ್ ಇವಾಗ ನೀವೇ ಹೇಳ್ತಾ ಇದ್ದೀರಾ ಗೋಧಿಯನ್ನು ರಫ್ತು ಮಾಡಲ್ಲ ನಾವು ಬೇರೆ ದೇಶಕ್ಕೆ ಅಂತೇಳಿ. ಈ ರಫ್ತು ನಿಷೇಧಕ್ಕೆ ಒಂದು ಮುಖ್ಯ ಕಾರಣ ಇರೋದೆ, ನಮ್ಮಲ್ಲಿ ಈ ವರ್ಷ ಗೋಧಿ ಬೆಳೆ ಇಳುವರಿ ಕಡಿಮೆ ಆಗಿರೋದಕ್ಕೆ. ಈ ಇಳುವರಿ ಕಡಿಮೆ ಆಗಿರೋದಕ್ಕೆ ಮೇನ್ ರೀಸನು ನಮ್ಮ ಹವಾಮಾನ ವೈಪರೀತ್ಯ. ಇಲ್ಲಿ ಹೀಟ್ ವೇವ್ಸಿಂದ ಏನಾಗಿದೆ, ಗೋಧಿ ಇಳುವರಿ ಕಡಿಮೆ ಆಗಿದೆ. ಪ್ರತಿ ವರ್ಷ 110 ಮಿಲಿಯನ್ ಟನ್ ಬೆಳೀತಿದ್ದಂತಹ ಗೋಧಿ ಈ ವರ್ಷ ಏನಾಗಿದೆಯಪ್ಪ ಅಂತಂದರೆ, 106 ಮಿಲಿಯನ್ ಟನ್ ಬೆಳೆದಿದ್ದೀವಿ. ಮಧ್ಯಪ್ರದೇಶ ಒಂದರಲ್ಲೇ 4-6 ಮಿಲಿಯನ್ ಏನಾಗಿದೆಯಪ್ಪ ಅಂತಂದರೆ, ಕಡಿಮೆ ಈ ಒಂದು ಗೋಧಿಯನ್ನು ಬೆಳೆದಿದ್ದೀವಿ. ಸೊ ಹಾಗಾಗಿ ನಮ್ಮಲ್ಲೇ ಈ ಒಂದು ಗೋಧಿಯ ಬೆಳವಣಿಗೆ ಕಡಿಮೆ ಇದ್ದಾಗ ನಾವು ಬೇರೆ ದೇಶಗಳಿಗೆ ಅದನ್ನು ರಫ್ತು ಮಾಡೋಕ್ಕೆ ಆಗಲ್ಲ. ಸೊ ಫಸ್ಟು ನಾವೇನು ಮಾಡಬೇಕು, ನಮ್ಮ ದೇಶದಲ್ಲಿ ಇರುವಂತಹ ಪ್ರಜೆಗಳ ಹೊಟ್ಟೆಯನ್ನು ತುಂಬಿಸ್ಬೇಕು, ಆನಂತರ ಬೇರೆ ದೇಶಗಳಿಗೆ ರಫ್ತನ್ನು ಮಾಡಬೇಕು. ಆದರೂ ಕೂಡ ನಾವೇನು ಹೇಳ್ತಾ ಇದ್ದೀವಿ, ಮಾನವೀಯತೆ ದೃಷ್ಟಿಯಿಂದ ಮತ್ತು ಅಗ್ರಿಮೆಂಟ್ ಯಾರ ಜೊತೆ ಮಾಡ್ಕೊಂಡಿದ್ದೀವಿ ಅವರಿಗೆ ಗೋಧಿ ರಫ್ತನ್ನು ಕೊಡ್ತೀವಿ ಅಂತ ಹೇಳಿ ಹೇಳಿದರೆ, ಇದು ಒಂದು ರೀತಿಯಾದಂತಹ ಒಳ್ಳೆಯ ಅಂಶ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ರಷ್ಯಾ ಮತ್ತು ಉಕ್ರೈನ್ ವಾರಿಂದ ಏನಾಗಿದೆ, ಮತ್ತು ಶ್ರೀಲಂಕಾದಲ್ಲಿ ಆಗಿದ್ದಂತಹ ಈ ಒಂದು ಹಣದುಬ್ಬರದ ಇದರಿಂದಾಗಿ, ಎಮರ್ಜೆನ್ಸಿಯಿಂದಾಗಿ ಕಂಪ್ಲೀಟಾಗಿ ಎಲ್ಲ ಫುಡ್ ಪ್ರೈಸಸ್ ಏನಾಗ್ತಿದೆ, ಜಾಸ್ತಿ ಆಗ್ತಾ ಹೋಗ್ತಿದೆ. ಸೊ ಅಡುಗೆ ಎಣ್ಣೆ ಪ್ರೈಸ್ ಕೂಡ ತುಂಬ ಜಾಸ್ತಿ ಆಗಿದೆ. ಫಸ್ಟು 100 ರುಪೀಸ್ ಇದ್ದಂತಹ ಅಡುಗೆ ಎಣ್ಣೆ ಇವಾಗ ಆಲ್ಮೋಸ್ಟ್ 200 ಡಬ್ಬಲ್ ಆಗ್ತಾ ಹೋಗಿದೆ. ಯಾಕಪ್ಪ ಇದಕ್ಕೆ ಮೇನ್ ರೀಸನ್ ಏನು ಅಂತಂದರೆ, ಉಕ್ರೈನಿಂದ ನಮಗೆ ಅಡುಗೆ ಎಣ್ಣೆ ಆಮದಾಗ್ತಾ ಇತ್ತು. ಬಟ್ ಅದನ್ನು ನಾವೇನು ಮಾಡಿದ್ದೀವಿ, ಇವಾಗ ಉಕ್ರೇನ್ ವಾರಲ್ಲಿ ಇರೋದ್ರಿಂದ ಅದು ನಿಷೇಧ ಮಾಡಿದೆ. ಮಲೇಷಿಯಾ ಮತ್ತು ರಷ್ಯಾದಿಂದ ಕೂಡ ನಮಗೆ ಅಡುಗೆ ಎಣ್ಣೆ ಬರ್ತಿತ್ತು, ಅದು ಕೂಡ ನಿಷೇಧ ಆಗಿದೆ. ಈ ಎಲ್ಲ ಕಾರಣದಿಂದ ಏನಾಗ್ತಿದೆ ಅಂತಂದರೆ, ಇತ್ತೀಚೆಗೆ ಇಡೀ ವರ್ಲ್ಡಲ್ಲಿ ಆಹಾರ ಪದಾರ್ಥಗಳ ಬೆಲೆ ಏನಾಗ್ತಿದೆ, ತುಂಬ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅದರಲ್ಲಿ ಭಾರತ ಕೂಡ ಹೊರತಾಗಿಲ್ಲ. ಈ ಆಹಾರ ಪದಾರ್ಥಗಳು ಜಾಸ್ತಿ ಆಗ್ತಾ ಇದೆ, ಇದಕ್ಕೆ ಮುಖ್ಯ ಕಾರಣ ಒಂದು ಹವಾಮಾನ ವೈಪರೀತ್ಯ ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ರೀಸನ್ ಆಗುತ್ತೆ. ಇದರ ಜೊತೆಗೆ ಈ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದೆ ನಮ್ಮ ಮೋದಿ ಗೌರ್ನಮೆಂಟು, ಅದರಲ್ಲಿ ತುಂಬ ಒಂದಷ್ಟು ಸವಾಲುಗಳನ್ನು ಇದ್ರ ಎದುರಿಸಬೇಕಾಗಿದೆ. ಏನು ಸವಾಲುಗಳು ಅಂತಂದರೆ, ಇತ್ತೀಚೆಗೆ ತುಂಬ ಹಣದುಬ್ಬರ, ಇನ್ಫ್ಲೇಷನ್ ಜಾಸ್ತಿ ಆಗ್ತಿದೆ ಭಾರತದಲ್ಲಿ. ಏನಿದು ಇನ್ಫ್ಲೇಷನ್ ಅಂತಂದರೆ, ನಮ್ಮ ಒಂದು ಪದಾರ್ಥಗಳ ಬೆಲೆ ಏನಾಗ್ತಿದೆ, ಜಾಸ್ತಿ ಆಗ್ತಾ ಹೋಗ್ತಿದೆ. ಹಣದ ಬೆಲೆ ಏನಾಗ್ತಿದೆ, ಕಡಿಮೆ ಆಗ್ತಾ ಹೋಗ್ತಿದೆ. ಈ ಒಂದು ಪರಿಸ್ಥಿತಿಯನ್ನು ನಾವು ಹಣದುಬ್ಬರ ಅಂತ ಹೇಳ್ತೀವಿ. ಇತ್ತೀಚೆಗೆ RBI ಕೂಡ ಹೇಳಿದೆ, ಏನಾಗ್ತಿದೆಯಪ್ಪ ಅಂತಂದರೆ, ಭಾರತದ ಇನ್ಫ್ಲೇಷನ್ ಮಾರ್ಕ್ ನಾವು ಎಷ್ಟು ಆಗಬೇಕು ಅಂತ ಅಂದ್ಕೊಂಡಿದ್ವಿ, ಅದಕ್ಕಿಂತ ಜಾಸ್ತಿ ಆಗ್ತಾಯಿದೆ ಅಂತೇಳಿ. ಸೊ ಇದಿಷ್ಟು ಭಾರತ ಇತ್ತೀಚೆಗೆ ತೆಗೆದುಕೊಂಡಿರುವಂತಹ ಗೋಧಿ ರಫ್ತಿನ ನಿಷೇಧದ ಬಗ್ಗೆ ಇರುವಂತಹ ಒಂದು ವಿಡಿಯೋ ಆಗಿದೆ. ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳಿಗಾಗಿ ಸಿದ್ಧಗಂಗಾ ಅಕಾಡೆಮಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡ್ತಾ ಇರಿ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಮ್ಮ ಸಿದ್ಧಗಂಗಾ ಅಕಾಡೆಮಿಯಲ್ಲಿ KPTCL ಎಲೆಕ್ಟ್ರಿಕಲ್ AE, JE, ಸಿವಿಲ್ AE, JE ಹಾಗೂ ಜೂನಿಯರ್ ಅಸಿಸ್ಟೆಂಟ್ ಎಕ್ಸಾಮ್ಸ್ಗಳಿಗೆ ಸ್ಟಡಿ ಮೆಟೀರಿಯಲ್ ಅವೈಲಬಲ್ ಇದೆ. ಸೊ ಯಾರಿಗೆ ಈ ಒಂದು ಸ್ಟಡಿ ಮೆಟೀರಿಯಲ್ ಅವಶ್ಯಕತೆ ಇದೆ, ಅವರು ಈ ಕೆಳಕಂಡ ಕಾಂಟ್ಯಾಕ್ಟ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಈ ಒಂದು ಸ್ಟಡಿ ಮೆಟೀರಿಯಲ್ನ ಪಡ್ಕೊಳ್ಬಹುದಾಗಿದೆ.